ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್. ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ 5ನೇ T20 ಮ್ಯಾಚು ಬೆಂಗಳೂರಲ್ಲಿ ನಡೀತಾ ಇರೋಂಥ ಮ್ಯಾಚು ಸದ್ಯಕ್ಕೆ ನಡೀತಾ ಇಲ್ಲ, ಆ ಥರ ಆಗಿದೆ. ಬಿಟಿ ಬರ್ತಾ ಐತೆ ಮಳೆ. ಏನು ಗುರು ಇದು, ಇವತ್ತೇ ಕ್ವಾಟ್ಲೆ ಕೊಡ್ಬೇಕಂತಂದ್ರೆ ಗೊತ್ತಿತ್ತು ಆ್ಯಕ್ಚುಲಿ ಮುಂಚೆನೇ, ಏನು ಅಚಾನಕ್ಕಾಗಿ ಏನು ಬಂದಿಲ್ಲ, ಡೈಲಿ ಮಳೆ ಬರ್ತಾ ಇದೆ. ಸೊ ಇವತ್ತು ಕೂಡ ಮಳೆ ಬಂದಿದೆ, ಇನ್ನೊಂದು ವಾರ ಕೂಡ ಕಂಟಿನ್ಯೂಸ್ ಆಗಿ ಮಳೆ ಇರುತ್ತೆ ಅಂತ ವೆದರ್ ಫೋರ್ಕಾಸ್ಟಿಂಗ್ ಹೇಳ್ತಿದೆ. ಗೊತ್ತಿರೋದೆ ಆಸ್ ಪ್ರಿಡಿಕ್ಟೆಡ್ ಮಳೆ ಬರುತ್ತೆ ಅಂತ. ಇವತ್ತು ಮುಂಚೆನೂ ಹೇಳಿದ್ದೆ, ನೆನ್ನೆನೂ ಹೇಳಿದ್ದೆ, ಇವತ್ತು ಹೇಳಿದ್ದೆ ಬೆಳಿಗ್ಗೆ ಮಳೆ ಬಂದೇ ಬರುತ್ತೆ ಅಂತ. ಅದರಿಂದನೇ ಕ್ವಾಟ್ಲೆ ಕೊಡ್ತಾ ಇರೋದು. ಬಿಟ್ಟಿ ಬರ್ತಾ ಇದೆ. ಒಂದ್ಸಲ ಬಂದ್ಬಿಟ್ಟು ಒಂದ್ಸಲ ಸರಿಯಾಗಿ ಹೊಡೆದ್ಬಿಟ್ಟು ಹೋಗ್ಬಿಡ್ತು ಅಂತಂದರೆ ಏನು ಬೇಜಾರಿರೋದಿಲ್ಲ. ಸೊ ಈ ಥರ ಬಿಟ್ಟಿ ಬರ್ತಾ ಇದೆ. ಮ್ಯಾಚ್ನ ತಿರ್ಗಾ ರೆಸ್ಟ್ರಿಕ್ಟ್ ಮಾಡ್ತಾ ಇದೆ ಅಂತಂದರೆ ಬೇಜಾರು ಮಾಡ್ಕೊಬೇಕಾಗಿರೋ ವಿಚಾರನೇ. ಯಾಕೆ ಅಂತಂದರೆ ರಿಷಬ್ ಪಂತ್ ಅವರು ಇವತ್ತು ದಾಖಲೆನ ಮಾಡಿದ್ದಾರೆ. 5 ಮ್ಯಾಚ್ ಕಂಟಿನ್ಯೂಸ್ ಆಗಿ ಇಂಟರ್ನ್ಯಾಷನಲ್ ಫಾರ್ಮ್ಯಾಟಲ್ಲಿ 5 ಸೀರೀಸ್ ಇದ್ದಾಗ, ಅಂದರೆ 5 ಮ್ಯಾಚ್ ಸೀರೀಸ್ ಇದ್ದಾಗ ಯಾರು 5 ಟಾಸ್ನ ಕಂಟಿನ್ಯೂಸ್ ಆಗಿ ಸೋತೇ ಇಲ್ಲ. ಇದು ಒಂದು ಹೊಸ ದಾಖಲೆನ ಮಾಡಿದ್ದಾರೆ ರಿಷಬ್ ಪಂತ್ ಅವರು. ಸೊ ಒಂಥರ ಅಂದರೆ ಟಾಸ್ ನಮ್ಮ ಕೈಲಿರೋದಿಲ್ಲ ಆಬ್ವಿಯಸ್ಲಿ, ಹೌದು. ಬಟ್ ಇಂಥ ಮ್ಯಾಚಲ್ಲಿ ಟಾಸ್ ಸಿಕ್ಕಾಪಟ್ಟೆ ಕ್ರೂಷಿಯಲ್ ಆಗುತ್ತೆ. ನೋಡಿ, ಇವಾಗ ಡಕ್ವರ್ತ್ ಲೂಯಿಸ್ ಬಂತು ಅಂತಂದರೆ ಸೆಕೆಂಡ್ ಬ್ಯಾಟಿಂಗ್ ಆಡೋರಿಗೆ ಸಿಕ್ಕಾಪಟ್ಟೆ ಯೂಸ್ಫುಲ್ ಆಗುತ್ತೆ. ಆದ್ರಿಂದನೇ ಅಂದರೆ ಈ ಥರ ಮ್ಯಾಚ್ಗಳು ಮಳೆ ಬರುವಂಥ ಕಂಡೀಷನ್ ಇರುವಂಥ ಮ್ಯಾಚ್ಗಳಲ್ಲಿ ಆಬ್ವಿಯಸ್ಲಿ ಟಾಸ್ ಗೆದ್ದವರು ಬೌಲಿಂಗ್ನೇ ಆಯ್ಕೆ ಮಾಡೋದು ಅದೇ ಥರ ಮಾಡಿದ್ದಾರೆ. ಸೊ ಒಂಥರ ಅಪ್ಪರ್ ಹ್ಯಾಂಡ್ ಇರೋದು ಇವಾಗ ಸೌತ್ ಆಫ್ರಿಕನ್ಸ್ಗೆ. ಇವಾಗ ಏನೋ 28 ರನ್ ಹೊಡೆದಿದ್ದಾರೆ, 3.3 ಓವರ್ ಆಲ್ರೆಡಿ ಆಗಿದೆ. ಅಂದರೆ ನಿಮಗೆ ರೂಲ್ಸ್ ಪ್ರಕಾರ 5 ಓವರ್ ಆಡಲೇಬೇಕು, ಡಿಸೈಡ್ ಮಾಡಬೇಕು ಅಂತಂದರೆ, ವಿನ್ನರ್ನ ಡಿಸೈಡ್ ಮಾಡಬೇಕು ಅಂತಂದರೆ. ಸೊ ಸೂಪರ್ ಓವರ್ ಗೀಪರ್ ಓವರ್ ಎಲ್ಲ ಆಡ್ಸೋದಿಲ್ಲ IPL ಥರ. ಅಂದರೆ IPL ಪ್ಲೇ ಆಫ್ಸಲ್ಲಿ ಸೂಪರ್ ಓವರ್ ಇರ್ತಿತ್ತು, ಹಂಗಿತ್ತು ಹಿಂಗಿತ್ತು ಅಂತೆಲ್ಲ ರೂಲ್ಸ್ಗಳಿತ್ತು. ಬಟ್ ಈ ಮ್ಯಾಚಲ್ಲಿ ನಿಮಗೆ ಸೂಪರ್ ಓವರ್ ಅದು ಇದು ಎಲ್ಲ ಏನು ಇರೋದಿಲ್ಲ. 5 ಓವರ್ ಏನಾದ್ರು ಆಡಿದ್ರು ಅಂತಂದರೆ 2 ಟೀಮು ಅವಾಗ ವಿನ್ನರ್ನ ಡಿಸೈಡ್ ಮಾಡ್ಬೋದು. ಇಲ್ಲ ಅಂತಂದರೆ ನಿಮಗೆ ಟೈ ಮಾಡಿದ್ರೆ ಅಷ್ಟೇ. ಡಕ್ವರ್ತ್ ಲೂಯಿಸ್ ಕೂಡ ಬರುತ್ತೆ. ಸೆಕೆಂಡ್ ಬ್ಯಾಟಿಂಗ್ ಆಡೋರಿಗೆ ಅಡ್ವಾಂಟೇಜ್ ಅಂತೂ ಇರುತ್ತೆ, ಯಾಕಂದರೆ ಡಕ್ವರ್ತ್ ಲೂಯಿಸ್ ಬಂದರೆ ಅವ್ರಿಗೆ ಸಿಕ್ಕಾಪಟ್ಟೆ ಅಡ್ವಾಂಟೇಜ್ ಆಗೋಗ್ಬಿಡುತ್ತೆ. ಸ್ಟಾರ್ಟಿಂಗಿಂದನೇ ನಿಮಗೆ ಟಾರ್ಗೆಟ್ನ ನೋಡ್ಕೊಂಡು ಅಗ್ರೆಸಿವ್ ಆಗಿ ಆಡ್ಬೋದು. ಇವಾಗ ಓವರ್ಸ್ ಕೂಡ ರೆಡ್ಯೂಸ್ ಆಗುತ್ತೆ, ಅದು ಇಂಡಿಯಾಗೆ ಒಂಥರ ಡಿಮೆರಿಟನೇ. ಸಭೆ ಸಿಸ್ಟಮ್ ಮಾಡಿರೋದ್ರಿಂದ ಇವಾಗ ಸ್ವಲ್ಪ ಔಟ್ಫೀಲ್ಡ್ನ ಡ್ರೈನೇಜಿಂದ ಬೇಗ ಕ್ಲಿಯರ್ ಮಾಡ್ತಾರೆ. ಅಷ್ಟೊಂದೇನು ಟೈಮ್ ತೊಗೊಳೋದಿಲ್ಲ. ಬಟ್ ಪದೇ ಮಳೆ ಬಂತು ಅಂದರೆ ಹಿಂಸೆ, ಹೇಳಿದ್ನಲ್ಲ, ಏನು ಮಾಡೋಕ್ಕಾಗಲ್ಲ. ಒಂಥರ ಹೆವಿ ಅಂದರೆ ಹೆವಿ ಕ್ವಾಟ್ಲೆ ಕೊಡ್ತಿದೆ. ಒಂದ್ಸಲ ಹೊಡೆದ್ಬಿಟ್ಟು ಹೋಗ್ಬೇಕು ಗುರು ಮಳೆ. ಒಂದು 6 ಗಂಟೆವರೆಗೂ ಬಂದ್ಬಿಟ್ಟು ಹೋಗಿದ್ರೆ ಏನು ಬೇಜಾರಾಗ್ತಿಲ್ಲ, ಅಥವಾ ಒಂದು 10 ಓವರ್ ಆದ್ಮೇಲೆ ಬಂದರೆ ಏನು ಬೇಜಾರಾಗೋದಿಲ್ಲ. ಮ್ಯಾಚ್ ಟೈಮಲ್ಲಿ ಈ ಥರ ಎಲ್ಲ ಕ್ವಾಟ್ಲೆ ಎಲ್ಲ ಕೊಡಬಾರ್ದು ಗುರು. ಯಾಕಂದರೆ ಬೆಂಗಳೂರಲ್ಲಿ ಮ್ಯಾಚ್ ಇಡಬೇಕು ಅಂದರೆ ಹಿಂದೆ ಮುಂದೆ ನೋಡೋ ಥರ ಆಗೋಗ್ಬಿಡುತ್ತೆ ಈ ಟೈಮಲ್ಲಿ. ಮುಂದೆ ಯಾವಾಗ ಮ್ಯಾಚ್ ಇಡಬೇಕು ಅಂದರೆ ಇಲ್ಲಿ ಮಳೆ ಬರುತ್ತೆ ಬಿಡುಗರು, ಏನಕ್ಕೆ ಮ್ಯಾಚ್ ಇಡೋದಿಲ್ಲ ಅಂತ ಬೇರೆ ಕಡೆ ನಾರ್ತ್ ಕಡೆ ಶಿಫ್ಟ್ ಮಾಡಿಬಿಡ್ತಾರೆ ಮ್ಯಾಚ್ಗಳನ್ನ. ಸೊ ಒಂಥರ ನಮ್ಮ ಡಿಫೆಕ್ಟ್ ಅಂತಂದರೆ ಇದೆ ಬೆಂಗಳೂರ್ದು. ಸಾಯಂಕಾಲ ಆಯಿತು ಅಂತಂದರೆ ಮಳೆ ಬರುತ್ತೆ. ಒಂಥರ ನಮಗೆ ಖುಷಿ ವಿಚಾರ. ಮ್ಯಾಚ್ನ ತೊಗೊಂಡು ನೋಡ್ತು ಅಂತಂದರೆ ಬೇಜಾರಾಗುವಂಥ ವಿಚಾರ. ನೋಡೋಣ ಗುರು ಏನಾಗುತ್ತೆ ಅಂತ. ಒಟ್ಟಿನಲ್ಲಿ ಡಕ್ವರ್ತ್ ಲೂಯಿಸು ಆ ನಿಯಮ ಈ ನಿಯಮ ಎಲ್ಲ ಬರ್ದಂಗೆ ಆಗಲಿ. ಇಂಡಿಯನ್ಸ್ ಅಂದರೆ ಎಷ್ಟು ಓವರ್ಗೆ ರಿಡ್ಯೂಸ್ ಆಗುತ್ತೆ ಅಂತ ಇನ್ನೂ ಸಹ ಗೊತ್ತಿಲ್ಲ. ಇವಾಗ ಇನ್ನೇನು ಹೇಳ್ತಾರೆ ಗೊತ್ತಿಲ್ಲ ಎಷ್ಟು ಓವರ್ಸ್ಗೆ ರಿಡ್ಯೂಸ್ ಆಗುತ್ತೆ ಅಂತ. ಒಟ್ಟಲ್ಲಿ ರಿಡ್ಯೂಸ್ ಅಂತೂ ಆಗುತ್ತೆ. ಅದೇನೋ 8 ನಿಮಿಷಕ್ಕೆ 1 ಓವರ್ನೂ ರಿಡ್ಯೂಸ್ ಆಗುತ್ತೆ ಅಂತ ಏನೋ ಹೇಳ್ತಾ ಇದ್ರು. 8 ನಿಮಿಷಕ್ಕೋ 4 ನಿಮಿಷಕ್ಕೋ 1 ಓವರ್ ರಿಡ್ಯೂಸ್ ಆಗುತ್ತಂತೆ. 7:40ವರೆಗೂ ಒಂದು ಲಾಬಿ ಇತ್ತು, ಅಲ್ಲಿಂದ ಮುಂದಕ್ಕೆ ಓವರ್ಗಳು ರಿಡ್ಯೂಸ್ ಆಗುತ್ತೆ. 2 ಓವರ್ ರಿಡ್ಯೂಸ್ ಆಯಿತು ನಿಮಗೆ. ಅಂದರೆ ಟೋಟಲ್ ಆಗಿ ಹೇಳ್ತಾರೆ 40 ಓವರ್ಲಿ 2 ಓವರ್ ರಿಡ್ಯೂಸ್ ಆಗಿದೆ. 19 ಓವರ್ ಆಡಿಸಿದ್ರು. ಇವಾಗ ಸ್ವಲ್ಪ ಓವರ್ ರಿಡ್ಯೂಸ್ ಆಗುತ್ತೆ ಅದ್ರಲ್ಲೂ. ಇವಾಗ ಇಂಡಿಯನ್ಸ್ ಬಂದ್ಬಿಟ್ಟು ಅಗ್ರೆಸಿವ್ ರೋಲ್ನ ಪ್ಲೇ ಮಾಡಬೇಕಷ್ಟೇ. ನೋಡೋಣ ಏನಾಗುತ್ತೆ ಅಂತ. ಮಿಡ್ ಮ್ಯಾಚಲ್ಲಿ ಸಿಗ್ತೀನಿ, ಇಲ್ಲ ಅಂದರೆ ಪೋಸ್ಟ್ ಮ್ಯಾಚಲ್ಲಿ ಸಿಗ್ತೀನಿ. ಒಟ್ಟಲ್ಲಿ ಮಳೆ ಅಂತೂ ಇವತ್ತು ಆಸ್ ಎಕ್ಸ್ಪೆಕ್ಟೆಡ್ ಕ್ವಾಟ್ಲೆ ಕೊಡ್ತಾನೆ ಇದೆ. ನಿಮ್ಗೆ ಏನ್ ಅನ್ಸುತ್ತೆ ಗುರು ಇವತ್ತು ಯಾರು ಗೆಲ್ಬಹುದು ಅಂತ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. ಒಟ್ಟಲ್ಲಿ ಡಿಲೇ ಮೇಲೆ ಡಿಲೇ ಆಗ್ತಿದೆ ಗುರು ಮ್ಯಾಚ್. ಸಿಗೋಣ ಮುಂದಿನ ನೋಡಿರ್ಲಿ. ಚೀರ್ಸ್ ಗಾಯ್ಸ್, ಬಾಯ್.